Hey guys, look what I have. ಒಂದಷ್ಟು ಜ್ಯುವೆಲ್ಸ್ ಆರ್ಡರ್ ಮಾಡಿದ್ದೆ, ಸೊ ಐ ಥಾಟ್ ಶೋ ಯು ಗೈಸ್. ನಾನು ಇನ್ನೂ ಓಪನ್ ಮಾಡಿ ನೋಡಿಲ್ಲ ಹೆಂಗಿದೆ ಅಂತ, ಸೊ ಐ ಆಮ್ ಸೊ ಎಕ್ಸೈಟೆಡ್. ಸೊ ಲೆಟ್ಸ್ ಸ್ಟಾರ್ಟ್. ಪಾಪು ಮಲ್ಕೊಂಡಿದ್ದಾನೆ, ಸೊ ನಾನು ಮಾತಾಡಿದಾಗೆಲ್ಲ ಇದು ಹೇಳ್ತಿದ್ದಾನೆ, ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ನಾನು ಸುವಿತಮರ ಅಂತ ಒಂದು ಆನ್ಲೈನ್ ವೆಬ್ಸೈಟಿಂದ ಎಲ್ಲ ಜ್ಯುವೆಲ್ಸ್ ಎಲ್ಲ ಆರ್ಡ್ರ್ ಮಾಡಿರೋದು. ಓಪನ್ ಮಾಡಿದ್ರೆ ಹೀಗಿದೆ, ಅದು ಸೆಕ್ಯೂರಾಗೆಲ್ಲ ಪ್ಯಾಕ್ ಮಾಡಿದ್ದಾರೆ. ಫಸ್ಟ್ ಒಂದು ಬಂದು ನೋಸ್ ರಿಂಗ್. ನನಗೆ ನೋಸ್ ರಿಂಗ್ ಅಂತ ತುಂಬ ಕ್ರೇಜು, ಸೊ ಅವಾಗ ನಾನು ಕಲೆಕ್ಷನ್ ಸ್ವಲ್ಪ ತೊಗೊಂಡಿಟ್ಕೊಂಡು ಆಗಿರ್ತೀನಿ. ಓ ಶಿಟ್, ನಾನು ಒಬ್ಬಳಿಗೆ ಆಗುತ್ತಾ ಅಥವಾ ಎಲ್ಲರಿಗೂ ಆಗುತ್ತಾ ಗೊತ್ತಿಲ್ಲ ಗುರು. ಎವ್ರಿ ಟೈಮ್ ನಾನು ಹಾಕ್ಕೊಬೇಕಾದ್ರೆ ಪಕ್ಕ ಬಿಡಿಸ್ತೀನಿ ನೋಸ್ರಿಂದ. ಯಾಕೆ ಅಂತ ಗೊತ್ತಿಲ್ಲ. ಹಾಕ್ಕೊಬೇಕಾದ್ರೆ ತೋರಿಸ್ಬೇಕಾದ್ರೂ ಬಿಡಿಸಿದ್ದೀನಿ. ಐ ಡೋಂಟ್ ನೋ ವೈ. ಯಾರಾದರೂ ರಿಲೇಟ್ ಮಾಡ್ತಾರೆ ಇದಕ್ಕೆ? ಕಮೆಂಟ್ ಮಾಡಿ. ಹಾಕ್ಕೊಂಡು ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಈ ನೋಸ್ ಪಿನ್ ಹಾಕ್ಕೊಳ್ಳೋದು ತೆಗೆಯೋದು ಎರಡೂ ಕಷ್ಟ ಗುರು. ಓ ಎಸ್, ಫೈನಲಿ ಹಾಕ್ಕೊಂಡೆ. ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ನಂಗೆ ಸಖತ್ ಇಷ್ಟ ಆಯಿತು. ನೈಸ್. ಸೆಕೆಂಡ್ ಒನ್ ಬಂದು ಸ್ಟಡ್ಸು. ಸೊ ವಿಚ್ ಇಸ್ ಸಮಥಿಂಗ್ ಲುಕ್ಸ್ ಲೈಕ್ ದಿಸ್. ಈ ಥರ ಇದೆ ನೋಡಿ, ಝೂಮ್ ಹಾಕಿದ್ರೆ ಈ ಥರ ಕಾಣಿಸುತ್ತೆ. ಸೊ ಇದು 3 ಸ್ಟೋನ್ಸ್ ಇದೆ. ಐ ಥಿಂಕ್ ಪಿಂಕ್ ಕಲರ್ ಅನಿಸುತ್ತೆ. ಸೊ ಸಕ್ಕತ್ತಾಗಿ ಕಾಣಿಸ್ತಿದೆ. ಇದು ಎಲ್ಲದಕ್ಕೂ ಸೂಟ್ ಆಗುತ್ತೆ, ವೆಸ್ಟರ್ನ್, ಇಂಡಿಯನ್, ಯಾವುದಕ್ಕಾದ್ರೂ ಹಾಕೋಬೋದು. ಸಕ್ಕತ್ತಿದೆ, ನಂಗೆ ತುಂಬ ಇಷ್ಟ ಆಯಿತು ಇದು. ಥರ್ಡ್ ಇಯರಿಂಗ್ ಬಂದು ಇದು ತುಂಬ ದೊಡ್ಡದಿದೆ. ನಾನು ಆನ್ಲೈನಲ್ಲಿ ನೋಡಿದಾಗ ಇಷ್ಟು ದೊಡ್ಡದು ಕಾಣಿಸ್ತಿರ್ಲಿಲ್ಲ. ಬಟ್ ಸಖತ್ತು ಲೈಕ್ ಸ್ಟೇಟ್ಮೆಂಟ್ ಇಯರಿಂಗ್ ಥರ ಇದೆ. ಸೊ ನಂಗೆ ಸಖತ್ ಇಷ್ಟ ಆಯಿತು. ಇದು ಸಿಲ್ವರ್ದು. ಇದು ಎಷ್ಟು ದೊಡ್ಡ ಕಾಣಿಸ್ತಿದೆ ನನ್ನ ಫೇಸ್ಗೆ. ಬಟ್ ಇದೊಂದು ಇಯರಿಂಗ್ಸ್ ಹಾಕೊಂಡ್ರೆ ಸಾಕು, ಇನ್ನೇನು ಹಾಕೊಳ್ಳೋದು ಬೇಡ. ಸೊ ಕಾಟನ್ ಸ್ಯಾರೀಸ್ಗಳು ಬರುತ್ತಲ್ಲ, ಅದಕ್ಕೆ ಸಖತ್ತಾಗಿ ಕಾಣಿಸುತ್ತೆ ಅನಿಸುತ್ತೆ ನನಗೆ. ಸೊ ಐ ರಿಯಲಿ ಲೈಕ್ಡ್ ಇಟ್. ಫೋರ್ತ್ ಇಯರಿಂಗ್ ಬಂದು ಇದು. ನನಗೊಂದಷ್ಟು ವೆಸ್ಟರ್ನ್ ಇಯರಿಂಗ್ಸ್ ಕಲೆಕ್ಷನ್ಸ್ ಇಟ್ಕೋಬೇಕು ಅಂತ ಇಷ್ಟ ಆಯಿತು. ಸೊ ಅದಕ್ಕೆ ಇದು ತೊಗೊಂಡೆ. ಸೊ ಇದು ಒಂದು ವೆಸ್ಟರ್ನ್ ಡ್ರೆಸ್ಗೂ ಸೂಟ್ ಆಗುತ್ತೆ, ಮತ್ತು ಸ್ಯಾರೀಸ್ಗೆ ಅಥವಾ ಡ್ರೆಸ್ಗಳಿಗೆ ಅದಕ್ಕೂ ಚೆನ್ನಾಗಿ ಸೂಟ್ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ. ಫಿಫ್ತ್ ಇಯರಿಂಗು. ಸೊ ಇದು ಸಖತ್ ಕ್ಯೂಟಾಗಿದೆ. ಸೊ ಮೆರೂನ್ ಕಲರ್ದು. ಸೊ ಇದೂ ಅಷ್ಟೇ, ನಾನು ಮೊದಲೇ ನೋಡಿದಾಗ ಇಷ್ಟು ದೊಡ್ಡದಿದೆ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಸಖತ್ತಿದೆ ಲುಕ್ಕು. ವೇರ್ ಇಟ್ ಫಾರ್ ದ ಸ್ಯಾರೀಸು ಮತ್ತು ಲಾಂಗ್ ಡ್ರೆಸ್, ಅದಕ್ಕೆಲ್ಲನೂ ಸೂಟ್ ಆಗುತ್ತೆ ಇದು. ಸೊ ಹೀಗೆ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು ಇಷ್ಟ ಆಯಿತು ತುಂಬ ನನಗೆ. ಇಲ್ಲಿ ಕೌಂಟ್ ಮರ್ತೋದೆ ನಾನು, 5th ಒನ್ 6th ಒನ್ ಅಂತ ಲೆಕ್ಕ ಹಾಕ್ತಾಯಿದ್ದೀನಿ. ಬಟ್ ಸ್ಟಿಲ್ ರಾಂಗ್ ಹೇಳಿದ್ದೀನಿ. ವಿಚ್ ಇಸ್ ದಿಸ್ ಒನ್.
ಇದೂ ಅಷ್ಟೇ ವೆಸ್ಟರ್ನ್ಗೆ ಅಂತಲೇ ತೊಗೊಂಡಿದ್ದೆ, ವೆಸ್ಟರ್ನ್ ವೇರ್ಸ್ಗೆ ಹಾಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಸಕ್ಕತ್ತಿದೆ. ಸೊ ಇದು ತುಂಬ ಇಷ್ಟ ಆಯಿತು. ಈ ಥರ ಕಾಣಿಸುತ್ತೆ ಅದು ಝೂಮಲ್ಲಿ ನೋಡಿದ್ರೆ. ಹಾಕೊಂಡು ನೋಡ್ತಾ ಇದ್ದೀನಿ ಇಲ್ಲಿ ಮಿರರ್ ಇಟ್ಕೊಂಡು. ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇಯರಿಂಗ್ ನೋಡಿದ ತಕ್ಷಣ ಅವ್ನು ತೋರ್ಸೋದು ಮರ್ತೋದೆ. ಸೊ ಐ ರಿಯಲಿ ಲೈಕ್ ದ್ಯಾಟ್ ಒನ್. ಸೊ 6th ಇಯರಿಂಗ್ ಅದು ಈ ಥರ ಮ್ಯಾಂಗೋ ಶೇಪಲ್ಲಿದೆ ಇಯರಿಂಗ್ ಅದು. ಸೊ ಅದು ಗೋಲ್ಡ್ ಪ್ಲೇಟೆಡು. ಸೊ ನಂಗೆ ಸಖತ್ ಇಷ್ಟ ಆಯಿತು. ಸೊ ನಾನು ಇದು ಡಿಸೈನ್ ಯುನಿಕ್ ಡಿಸೈನ್ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡೆ ಇದು. ಬಟ್ ಫಿನಿಶಿಂಗ್ ಎಲ್ಲ ಸಖತ್ತಾಗಿದೆ, ರಿಯಲಿ ಲೈಕ್ ದಿಸ್. ಆ್ಯಂಡ್ ಆಲ್ಸೋ ಸ್ವಲ್ಪ ದೊಡ್ಡದಾಗಿಯೂ ಇದೆ. ಐ ಕ್ಯಾನ್ ವೇರ್ ದಿಸ್ ಆ್ಯಂಡ್ ಗೋ. ಒಂದು ಹಾಕೊಂಡ್ರೆ ಸಾಕು, ಅಷ್ಟು ಚೆನ್ನಾಗಿದೆ, ಚೆನ್ನಾಗೂ ಕಾಣಿಸ್ತಿದೆ. ಫಿನಿಶಿಂಗ್ ಸ್ವಲ್ಪ ಚೆನ್ನಾಗಿದೆ. ಇದು ನನಗೆ ಅದು ಇಷ್ಟ ಆಯಿತು. ಅಂದರೆ ರಿಯಲ್ ಗೋಲ್ಡ್ ಇಯರಿಂಗ್ ಥರನೇ ಕಾಣಿಸ್ತಾ ಇದೆ. ಸಕ್ಕತ್ತಿದೆ ಇದು ನೋಡೋಕ್ಕೆ ರಿಯಲಾಗಿ. ನೆಕ್ಸ್ಟ್ ಇಯರಿಂಗ್ ಬಂದು ಇದು ನನಗೆ ಜುಮ್ಕಾಸ್ ಅಥವಾ ಜುಮ್ಕೀಸ್ ಕಲೆಕ್ಷನ್ಸ್ ಅಂದರೆ ತುಂಬ ಇಷ್ಟ. ಸ್ವಲ್ಪ ಜಾಸ್ತಿ ಅಂದರೆ ಏನು ಶಾಪ್ ಮಾಡಬೇಕಾದ್ರೂ ಜುಮ್ಕಿ ಇದ್ಬಿಟ್ರೆ ಸ್ವಲ್ಪ ಇಷ್ಟ ಆಗ್ಬಿಡುತ್ತೆ ನನಗೆ. ಸೊ ಜುಮ್ಕಾಸ್ ಥರದ್ದು ಇಯರಿಂಗ್ಸ್ಗಳು. ಸೊ ಇದೂ ಅದೇ ಥರ ಈ ಸೆಲ್ವಾರ್ಗಳಿಗೆ ಆ ಥರ ಹಾಕೊಳ್ಳೋಕ್ಕೆ ಅಂತ ಪ್ಲ್ಯಾನ್ ಮಾಡಿ ತೊಗೊಂಡಿದ್ದು. ಸೊ ಇದು ಹೂವು ಅಷ್ಟೇ ಕ್ಯೂಟಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ನನಗೆ. ನೋಡೋಣ ಇದು ಯಾವಾಗ ಹಾಕೊತೀನೋ ಗೊತ್ತಿಲ್ಲ, ಬಟ್ ನೋಡಿದೆ ಇಷ್ಟ ಆಯಿತು, ತೊಗೊಂಬಿಟ್ಟೆ. ನೈನ್ತ್ ಇಯರಿಂಗ್ ವಿಚ್ ಈಸ್ ಲಾಸ್ಟ್ ಐಟಮ್. ಹೀಗೆ ಕಾಣಿಸುತ್ತೆ ಅದು. ಕೆಳಗಡೆ ಓಪನ್ ಮಾಡ್ತಿದ್ದೀನಿ, ಸೊ ಅದಕ್ಕೆ ಮೇಲ್ಗಡೆ ಇಟ್ಕೊಂಡು ಓಪನ್ ಮಾಡ್ತಿದ್ದೀನಿ. ಓಪನ್ ಮಾಡೋದು ಕಾಣಿಸ್ತಿರಲಿಲ್ಲ. ವಾವ್, ಸಖತ್. ಇದು ಅಷ್ಟೇ ತುಂಬ ಇಷ್ಟ ಆಯಿತು. ಯೆಲ್ಲೋ ಕಲರ್ ಇದೆ, ಸ್ವಲ್ಪ ಲಾಂಗ್ ಇದೆ. ಹೇರ್ಸ್ ಬಿಟ್ಕೊಂಡು ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಸೊ ನನಗೆ ಈ ಥರ ಕಾಣಿಸ್ತಾ ಇದೆ. ಇದಿಷ್ಟು ಇಯರಿಂಗ್ಸ್ ನಾನು ತೊಗೊಂಡಿದ್ದು. ಯಾವ್ದು ತುಂಬ ಇಷ್ಟ ಆಯಿತು ಅಥವಾ ನಿಮ್ಗೆ ಯಾವ್ದು ಜಾಸ್ತಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಟಿಲ್ ದೆನ್. ಲವ್ ಯಾ, ಬಾಯ್.